ಅಲ್ಲ ಪದ್ಮಿನವ್ರೆ, ನನ್ನ ಯಾಕೆ ನಿಮ್ಮನೆ ಕರ್ಕೊಂಡ್ ಬಂದ್ರಿ? ಕಾರಣ ಇದೆ ಅದಕ್ಕೆ. ಕೂತ್ರು ನಿಮ್ಮ ಅಜ್ಜಿನ? ನಿಮ್ಮ ಅಜ್ಜಿ? ನಮ್ಮ ಅಜ್ಜಿ ಸತ್ತು 23 ವರ್ಷ ಆಯ್ತು. ಹೌದ್ ನೋಡಿ ಗೊತ್ತಾಗತ್ತೆ. ಜಾಜಕ್ಕೆ ನೀವ್ಯಾಕೆ ಬೆಚ್ಚಿಟ್ಟ ಗುಬ್ರಾಕೊಂಡು ನಿಮ್ ಕೂತಿದ್ದೀರಾ? ವಿಟ್ಲ, ಆಚೆ ಕಡೆ ಪರಿಸ್ಥಿತಿ ಹೇಗಿದೆಯೋ? ಜಾಜಕ್ಕೆ ಸುತ್ತಮುತ್ತ ಪೊಲೀಸರು ಓಡಾಡ್ತಾ ಇದಾರೆ. ಮನೆಗೂ ಒಂದೆರಡು ಸತಿ ಬಂದಿದ್ರು. ಯಾವ್ದೇ ಕಾರಣಕ್ಕೂ ನನ್ನ ಟಿವಿ ಅವ್ರ ಕಣ್ಣಿಗೆ ಮಾತ್ರ ಬೀಳ್ಲೇಬಾರ್ದು. ಅವ್ರೇದ್ರು ಬಂದ ತಕ್ಷಣ ಬೆಡ್ಶೀಟ್ ಹಾಕೊಂಡ್ಬಿಡೋಣ ಅಂತ ಫಸ್ಟೇ ರೆಡಿ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಜಾಜಕ್ಕೆ ನೀವ್ ಹಿಂಗ್ ಗೊಬ್ಬರ ಹಾಕೊಂಡ್ ಕೂತ್ರೆ ಏನು ಪ್ರಯೋಜನ ಇಲ್ಲ. ಭಾವ ವಿಷ ಕುಡಿಯೋದಕ್ಕೂ ನನ್ಗೂ ಯಾವ ಸಂಬಂಧನೂ ಇಲ್ಲ ಅಂತ ನೀವ್ ಟಿವಿ ಅವ್ರ ಮುಂದೆ ಹೇಳಿಕೆ ಕೊಡ್ಲೇಬೇಕಾಗುತ್ತೆ. ಇಲ್ಲ ಜನ ನಿಮ್ ನಂಬದೇ ಇಲ್ಲ. ಹೌದು ಕಣೆ, ನೀನ್ ನಮ್ಮನೇಲೆ ಬಚ್ಚಿಟ್ಕೊಂಡ್ರೆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ, ಇನ್ನೂ ದೊಡ್ಡದಾಗತ್ತೆ. ಆದಷ್ಟು ಬೇಗ ನೀನ್ ಆಚೆ ಕಡೆ ಬರ್ಬೇಕು. ಮೊದ್ಲು ಏನ್ ನಡೀತು ಅಂತ ಟಿವಿ ಅವ್ರ ಮುಂದೆ ಹೇಳಿಕೆ ಕೊಡು. ಹೌದು ಜಾಜಕ್ಕೆ, ಆಮೇಲೆ ಟಿವಿ ಅವರು ನಿಮ್ ಬಗ್ಗೆ ಅಪಪ್ರಚಾರ ಮಾಡ್ಬಿಡ್ತಾರೆ. ಈ ಜನ್ಮದಲ್ಲಿ ಕರ್ನಾಟಕದ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿ ಆಗುವ ಆಸೆನ ನೀವ್ ಮರ್ತು ಬಿಡ್ಬೇಕಾಗತ್ತೆ. ಹಾಗ ಮಾತ್ರ ಆಗ್ಬಾರ್ದು. ಬಿಡ್ಲ, ಹೇಗಾದ್ರೂ ಮಾಡಿ ಟಿವಿ ಟೆನ್ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬರ್ತೀಯಾ ಪ್ಲೀಸ್? ಜಾಜಕ್ಕೆ ನೀನ್ ಯಾವ್ದೇ ಕಾರಣಕ್ಕೂ ಪ್ಲೀಸ್ ಅಂತ ಕೇಳ್ಬಾರ್ದು. ಈಗೇನು ಟಿವಿ ಟೆನ್ ಅವ್ರನ್ನ ಕರ್ಕೊಂಡ್ ಬರ್ಬೇಕಾನೆ? ನಾನ್ ಕರ್ಕೊಂಡ್ ಬರ್ತೀನಿ, ಆದ್ರೆ ಸುಮ್ಸುಮ್ನೆ ಕರ್ಕೊಂಡ್ ಬರಕ್ಕಾಗತ್ತ? ನಿಂಗೆ ಇಂಥ ಟೈಮಲ್ಲೂ ಮನೆ ಬೇಕೇನೋ? ಏನ್ ಮಾಡುದು ಜಾಜಕ್ಕೆ, ದುಡ್ಡಿಸ್ಕೊಳ್ಳದೆ ಯಾವ ಕೆಲಸ ಮಾಡೋದಕ್ಕೂ ಮನ್ಸೇ ಒಪ್ಪಲ್ಲ. ಎಲ್ಲಾ ಕೆಲ್ಸಕ್ಕೂ ದುಡ್ಡು ದುಡ್ಡು ಅಂತ ಸಾಯೋದಕ್ಕೆ ನೀನ್ ಎಲ್ಲರ ಹತ್ರ ಮೊಕ್ಕ ಕುಗ್ಗಿಸ್ಕೊಳ್ ತಗೊಂಡ್ ಸಾಯ್ತು. ಅಣ್ಣಯ್ಯ ತಗೋ ಸ್ವಲ್ಪ ಜ್ಯೂಸ್ ಕುಡಿ. ಹೇಳು ಮಗನೇ, ಹೇಳಪ್ಪ. ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ಕುಡ್ದಿಲ್ಲ, ಈ ಜ್ಯೂಸ್ ಆದ್ರೂ ಕುಡ್ಕೋ. ಹೇಳ ಅಮ್ಮ, ವಿಷ ಇನ್ನು ಹೊಟ್ಟೆಲ್ಲೇ ಇರುತ್ತಾ? 10% ಇದೆ ಅಂತ ಹೇಳಿದ್ನು. ಮಗನೇ ಹಾಳಾಗೋಗಿ ಅದನ್ನು ವಾಂತಿ ಮಾಡ್ಬಿಡ, ಆಚೆ ಬಂದ್ಬಿಡ್ರಿ. ಅಮ್ಮ ಎದ್ದೇಳ್ತಾನೆ ಇಲ್ಲ. ವಾಂತಿ ಮಾಡಿ ಮಾಡಿ ಮಾಡು ಸುಸ್ತಾಗ್ಬಿಟ್ಟಿದ್ದಾನೆ. ಗಂಡುಗಳ ವಂಶದ ಕಟ್ಟ ಕಟ್ಟೆಯ ತುಂಡು ಬೆಂಡಾಲು ಮಲಗಿಬಿಟ್ಟಿದೆ ಕಣೆ. ಸಕ್ಕರೆ ನಾಡಿನ ಅಕ್ಕರೆ ಇನ್ಸ್ಪೆಕ್ಟರ್ ನಾಗಮಂಗಲ ನಾಗರಾಜ್ಗೆ ಹಗಲೊತ್ತು ಗುಂಡಾರ್ಸೋದು ಗೊತ್ತು, ರಾತ್ರಿ ಹೊತ್ತು ಗುಂಡ್ ಹಾಕೊಂಡು ಗುಂಡಾಗಿರಿ ಮಾಡೋ ಗುಂಡಾಗಳನ್ನ ಹಿಡಿಯೋದು ಗೊತ್ತು, ಹಾಗೆ ಬಿಡೋದು ಗೊತ್ತು. ಏನಮ್ಮ ನಿಮ್ಮ ಮಗ ಹೇಗಿದ್ದಾನೆ? ಏನು ಇದಾನೆ? ವಿಷ ಕುಡಿದ್ಬಿಟ್ಟಿದ್ನಲ್ಲ, ವಾಂತಿ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದಾನೆ. ಒಂದ್ ಎರಡು ದಿವಸ ಹೋದ್ರೆ ಸರಿ ಹೋಗ್ತಾನೆ ಬಿಡಿ. ನಿಮ್ ಸೊಸೆ ಏನಾದ್ರೂ ಬಂದಿದ್ರ ಯಾಕೆ ಅರೆಸ್ಟ್ ಮಾಡಕ್ಕೆ? ಬಂದ್ರೆ ಮಾತ್ರ ಅರೆಸ್ಟ್ ಮಾಡ್ತಿಲ್ಲ, ನಿಮ್ ಕೈಲಿ ಅರೆಸ್ಟ್ ಮಾಡಕ್ ಆಗಲ್ವಾ? ಹಾಕದ್ರಲ್ಲ ಏನಾತಿ ಪಾಯಿಂಟ್, ಇದು ಉತ್ತರ ಏನ್ ಹೇಳ್ತೀರೋ? ನಾವು ಎನ್ಕ್ವೈರಿ ಮಾಡ್ತಾ ಇರೋದು, ಅವ್ರು ಬಂದಿದ್ರ ಇಲ್ವಾ ಅಷ್ಟ ಹೇಳಿ. ಅವ್ಳ ಮನೆಗ್ ಬಂದ್ರೆ ನಾನ್ ಸುಮ್ನೆ ಬಿಡ್ತೀನ, ಬುಲುಡೆಗೆ ಬಿಸಿ ನೀರು ಕಾಯಿಸ್ಬಿಡ್ತೀನಿ. ಹಾಗ ಮಾತ್ರ ಮಾಡ್ಬೇಡಿ, ಸೊಸೆ ಜೊತೆ ಅಪ್ಪನ ಅರೆಸ್ಟ್ ಮಾಡ್ಬೇಕಾಗತ್ತೆ. ಬೀಡೆ ಕಳಿತು ಅಂತ ನನ್ನ ಮಗನ್ಗೆ ಇನ್ನೊಂದು ಹುಡುಗಿನ ತಂದು ಮದ್ವೆ ಮಾಡ್ತೀನಿ. ಅಪರಾಧ ಹಾಕಲ್ವೇ? ನಮ್ಮ ಗಂಡುಗಲಿ ವಂಶದಲ್ಲಿ ಗಂಡು ಮಕ್ಕಳು 5 ಮದುವೆ ಆಗುವ ಅವಕಾಶ ಇದೆ. ಯಾವ ಕಾನೂನು?